ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹಳೆ ಮಾಡೆಲ್ ಹೇರ್ ಡ್ರೈಯರ್ ಬಂದಿದೆ. ಇದರ ನಾಬ್ ಕಟ್ಟಾಗಿದೆ. ಏನು ಮಾಡೋದು, ಹೇಗೆ ಮಾಡೋದು, ಈ ಥರ ಸ್ಪೇರ್ ಸಿಗಲ್ಲ. ಇದನ್ನು ರೆಡಿ ಮಾಡೋಣ ಬನ್ನಿ. ವೆಲ್ಕಮ್ ಟು ಮೈ ಚಾನಲ್ ಸುಪ್ರೀಂ ರಿಪೇರ್ಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಒಂದು ಹಳೆ ಮಾಡೆಲ್ ಹೇರ್ ಡ್ರೈಯರು. ಇದರ ಒಂದು ನಾಬ್ ಕಟ್ಟಾಗಿದೆ. ಸ್ವಿಚ್ ಆಲ್ಟರ್ನೇಟ್ ಮಾಡೋಕ್ಕಾಗಲ್ಲ ಇದಕ್ಕೆ. ನಾನು ಇನ್ನೂ ಕರೆಂಟ್ಗೆ ಹಾಕಿಲ್ಲ. ಕರೆಂಟ್ಗೆ ಹಾಕಿ ಈ ಥರ ಎಲ್ಲ ಮುಟ್ಟಬಾರ್ದು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಿಚ್ಚನ್ನು ಸ್ವಲ್ಪ ಮುಂದ್ಗಡೆ ಆದಾಗೆ ಸೇರಿಸ್ಕೊತಾ ಇದ್ದೀನಿ. ಹಿಂಭಾಗಕ್ಕೆ ಕೂರಿರುವಂಥ ಸ್ವಿಚ್ಚನ್ನು ಮುಂದಕ್ಕೆ ಈ ಥರ ಸೇರಿಸ್ಕೊತಾ ಇದ್ದೇನೆ. ಸೇರಿಸ್ಕೊಂಡು ಆನಂತರ ಈ ಪ್ಲೇಟ್ನ ಈ ರೀತಿ ಇಟ್ಟು ಆನ್ ಆ್ಯಂಡ್ ಆಫ್ ಆಗೋ ಥರ ವ್ಯವಸ್ಥೆ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ನೋಡಿ, ಈ ಥರ ಸ್ವಿಚ್ಚು ಇರುವಂಥ ಪೊಸಿಷನ್ನಿಂದ ಮುಂದಕ್ಕೆ ನಾನೀಗ ಸೇರಿಸ್ಕೊತಾ ಇದ್ದೇನೆ. ಅದಿರೋ ಪೊಸಿಷನ್ನಲ್ಲಿ ಲಾಂಗ್ ಆಗುತ್ತೆ. ನಾಬು ಕೂಡ ಕಟ್ಟಾಗಿರೋದ್ರಿಂದ ಮುಂದಕ್ಕೆ ನಾನು ಸೇರಿಸ್ಕೊಂಡು ಈಗ ಇದನ್ನು ಆನ್ ಮಾಡ್ತಾ ಇದ್ದೇನೆ. ನೋಡಿ, ಆನ್ ಆಯ್ತಿದೆ. ಈ ಟೈಮಲ್ಲಿ ನಾವು ಒಳಗಡೆ ಮುಟ್ಟಬಾರ್ದು, ಕರೆಂಟ್ ಶಾಕ್ ಆಗುತ್ತೆ. ಇವೆಲ್ಲ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗುತ್ತೆ. ನೋಡಿ ಇಷ್ಟು ಈಸಿಯಾಗಿ ರೆಡಿ ಮಾಡ್ಕೋಬೋದು. ನೀವು ಕೂಡ ಕೆಟ್ಟಿದರೆ ನೋಡಿ, ಈಗ ರನ್ ಆಗ್ತಾಯಿದೆ. ಹಾಫ್ ಕರೆಂಟಲ್ಲಿ ಹಾಕಿದ್ದೇನೆ, ನಾನು ಡೈರೆಕ್ಟ್ ಹಾಕಿಲ್ಲ. ಈಸಿಯಾಗಿ ರನ್ ಆಗ್ತಾಯಿದೆ. ಸ್ವಿಚ್ಚನ್ನು ಮುಂದಕ್ಕೆ ಆದಾಗೆ ನಾನು ಸೇರಿಸ್ಕೊಂಡಿದ್ದೇನೆ. ಭಾಳ ಈಸಿಯಾಗಿ ರೆಡಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ನೀವು ಕೂಡ ಕೆಟ್ಟಿದರೆ ಈ ಥರ ರೆಡಿ ಮಾಡ್ಕೋಬೋದು. ನೋಡಿ, ನಾನೀಗ ಇದನ್ನು ಕ್ಲೋಸ್ ಮಾಡಿ ತೋರಿಸ್ತಾ ಇದ್ದೇನೆ ಆನ್ ಆಫು. ನೋಡಿ, ಇಲ್ಲಿಂದ ನಾವು ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈಸಿಯಾಗಿ ಈ ಥರ ನಾವು ರೆಡಿ ಮಾಡ್ಕೋಬೋದು. ನಾಬ್ ಕಟ್ಟಾಗಿರೋದ್ರಿಂದ ಇದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವೇನು ರೆಡಿ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಈ ಥರ ರೆಡಿ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಆಲ್.